ಒಂದು ಕಂಟ್ರೋಲ್ ಸ್ಟ್ರಕ್ಚರ್ನ ಟೆಸ್ಟ್ ಮಾಡೋಣ. ಸೊ ಯಾವುದು ಕಂಟ್ರೋಲ್ ಸ್ಟ್ರಕ್ಚರ್? ಇಫ್. ಯಾವುದ ಮೇಲೆ ಕಂಪೇರ್ ಮಾಡೋಣ? ಸೊ ಲೆಟ್ಸ್ ಟೇಕ್ ಎಕ್ಸ್, ಎಕ್ಸ್ ವ್ಯಾಲ್ಯೂ ಸಮ್ ವ್ಯಾಲ್ಯೂ ಮೇಲೆ ಮಾಡೋಣ. ಝೆಡ್ ಗ್ರೇಟರ್ ದ್ಯಾನ್ 15 ಆದರೆ ಏನಂತ ಬರಲಿ. ಸೊ ವಿಲ್ ರೈ ಆ್ಯಡ್ ಸಮ್ ಡಾಕ್ಯುಮೆಂಟ್, ಡಾಕ್ಯುಮೆಂಟ್ ಡಾಟ್ ರೈಟ್ ಡಬಲ್ ಡಿಜಿಟ್ ಅಂತ ಹಾಕೋಣ. ಸೊ ಡಬಲ್ ಡಿಜಿಟ್ ಅಂತ ಹಾಕಲಿಕ್ಕೆ ಎಷ್ಟು ನಂಬರ್ ಬೇಕು? ಗ್ರೇಟರ್ ದೆನ್ 9 ಇದ್ದರೆ ಇಟ್ಸ್ ಎ ಡಬಲ್ ಡಿಜಿಟ್ ಅಲ್ಲ. ಸೊ ನೆಕ್ಸ್ಟ್ ಎಲ್ಸ್ ಡಾಕ್ಯುಮೆಂಟ್ ಡಾಟ್ ರೈಟ್ ಸಿಂಗಲ್ ಡಿಜಿಟ್ ಅಂತ ಹಾಕೋಣ. ಇಫ್ ಕಂಡೀಷನ್ ಚೆಕ್ ಮಾಡಿದ್ದೀವಿ. ಝೆಡ್ ಅನ್ನೋ ವೇರಿಯಬಲ್ ಮೇಲೆ ಟ್ರೂ ಆದರೆ ಒಂದು ಮೆಸೇಜ್ ಇದೆ, ಫಾಲ್ಸ್ ಆದರೆ ಒಂದು ಮೆಸೇಜ್ ಇದೆ. ಸೊ ಬೆಟರ್ ಲುಕ್ ಆ್ಯಂಡ್ ಫೀಲ್. ಒಂದು ಬ್ರೇಕ್ ಹಾಕೋಣ ಆನ್ ಈಚ್ ಲೈನ್. ಸೊ ಇಲ್ಲಿ ಒಂದು ಬ್ರೇಕ್ ಹಾಕಿದೆ. ಸೊ ಎಕ್ಸಿಕ್ಯೂಟ್ ಮಾಡೋಣ, ನೋಡೋಣ. ಸೇವ್ ದ ಫೈಲ್, ಗೋ ಟು ಯುವರ್ ಬ್ರೌಸರ್, ರನ್. ಸೊ ಮೆಸೇಜ್ ಏನು ಪ್ರಿಂಟ್ ಆಗಿದೆ? ಡಬಲ್ ಡಿಜಿಟ್. ಸ್ಪೆಲ್ಲಿಂಗ್ ಮಿಸ್ಟೇಕ್, ಡಬಲ್ ಡಿಜಿಟ್ ಅಂತ ಮೆಸೇಜ್ ಪ್ರಿಂಟ್ ಆಗಿದೆ. ಲೆಟ್ಸ್ ಟ್ರೈ ಸಮ್ ಫಾರ್ ಲೂಪ್. ಫಾರ್ ಲೂಪ್ ಅಂದ ತಕ್ಷಣ ಒಂದು ಇದು ನೆನಪಾಯ್ತು. ಹೆಂಗೆ ಅಂದರೆ ಫಾರ್ ಲೂಪ್ ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತವನೆ ಅಂತ ಸ್ವಲ್ಪ ಬ್ರೈನ್ ಇಷ್ಟಪ್ಪ ಇದೆ. ವೈಲ್ ಲೂಪ್ ಯೂಸ್ ಮಾಡಿದ್ರೆ ಬ್ರೈನ್ ಸ್ವಲ್ಪ ದಪ್ಪ ಇದೆ ಅಂತ, ಡೂ ವೈಲ್ ಲೂಪ್ ಯೂಸ್ ಮಾಡಿದ್ರೆ ಬ್ರೈನ್ ಆಕಾಶ ಸೇರ್ಬಿಟ್ಟಿದೆ ಅಂತ. ಬನ್ನಿ ವಾಪಸ್. ಫಾರ್ ಲೂಪ್ ಐ, ಒಂದು ವೇರಿಯಬಲ್ ಬೇಕು. ವ್ಯಾರ್ ಈಸ್ ಈಕ್ವಲ್ ಟು ಐ ಈಸ್ ಈಕ್ವಲ್ ಟು 0 ಅಂತ ಡಿಕ್ಲೇರ್ ಮಾಡ್ತೇನೆ. ಸೊ ಐ ಈಸ್ ಈಕ್ವಲ್ ಟು 0, ಐ ಲೆಸ್ ದ್ಯಾನ್ ಝೆಡ್, ಐ ಪ್ಲಸ್ ಪ್ಲಸ್. ಸೊ ಆ್ಯಸ್ ಸಿಂಪಲ್ ಆ್ಯಸ್ ಯುವರ್ ಎನಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸಿಂಟ್ಯಾಕ್ಸ್ ಏನಿದೆ ಅದೇ ರೀತಿ ನೀವು ಫಾರ್ ಲೂಪ್ನ ಯೂಸ್ ಮಾಡ್ಬೋದು. ಸೊ ಒಳಗಡೆ ಏನು ಮಾಡೋಣ? ಡಾಕ್ಯುಮೆಂಟ್ ಡಾಟ್ ರೈಟ್ ನಂಬರ್ ಏನಿದೆ ಐ 0 to ನಂಬರ್ ಈಸ್ ಈಕ್ವಲ್ ಟು ಪ್ಲಸ್ ಐ ಪ್ಲಸ್ ಆ್ಯಡ್ ಬ್ರೇಕ್ ಟ್ಯಾಗ್. ಸೊ ನಂಬರ್ ಈಸ್ ಈಕ್ವಲ್ ಟು 1 ಅಂತ ಬರಬೇಕು, ನಂತರ ಬ್ರೇಕ್ ಆಗಬೇಕು, ಹೊಸ ನಂಬರ್ಗೆ ನೆಕ್ಸ್ಟ್ ಲೈನ್ ಹೋಗಬೇಕು. ಈ ರೀತಿ ಒಂದು ಕೋಡ್ ಮಾಡಿದ್ದೀವಿ. ಸೊ ಈ ಫಾರ್ ಲೂಪ್ ಎಕ್ಸಿಕ್ಯೂಟ್ ಆದರೆ ಝೆಡ್ ಎಷ್ಟಿದೆ ಅಷ್ಟು ಸಲ ಆ ಸೇಮ್ ಲೈನ್ ರಿಪೀಟ್ ಆಗಬೇಕು. ಸೇವ್ ಮಾಡೋಣ, ರನ್ ಮಾಡಿ. ಸೊ ಬಂದಿದೆಯಾ? ಎಸ್. ನಂಬರ್ 0 ನಂಬರ್ 15 ಫಾರ್ ಲೂಪ್ ಎಕ್ಸಿಕ್ಯೂಟ್ ಆಗಿದೆ. 60 times ಫಾರ್ ಲೂಪ್ ಎಕ್ಸಿಕ್ಯೂಟ್ ಆಗಿದೆ. ಸಿಮಿಲರ್ ಟು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಹೇಗೆ ಮಾಡ್ತೀರಾ ಹಂಗೆ. ಸೊ ನಾವು ಇಷ್ಟೆಲ್ಲ ಕೋಡ್ ಮಾಡ್ತಾ ಬಂದ್ವಿ. ವೇರಿಯಬಲ್ ಡಿಕ್ಲರೇಷನ್ಸ್ ಆಯಿತು, ಪ್ರಿಂಟ್ ಮೆಸೇಜ್ ಆಯಿತು, ಆ್ಯಂಡ್ ಫಾರ್ ಲೂಪ್ ಆಯಿತು. ಸೊ ಒಂದು ಸಿಂಪಲ್ ಫಂಕ್ಷನ್ ಡಿಕ್ಲೇರ್ ಮಾಡಿ ಕಾಲ್ ಮಾಡೋದು ಹೇಗೆ ಅಂತ ನೋಡೋಣ. ಫಂಕ್ಷನ್ ಅಂತ ಕೀವರ್ಡ್ ಇದೆ. ಮೈ ಫಸ್ಟ್ ಫಂಕ್ಷನ್ ಅಂತ ಹಾಕೋಣ. ಸೊ ಫಂಕ್ಷನ್ ಡಿಕ್ಲೇರ್ ಆಯಿತು. ಫಂಕ್ಷನ್ ಒಳಗಡೆ ಏನು ಮಾಡೋಣ? ಡಾಕ್ಯುಮೆಂಟ್ ಡಾಟ್ ರೈಟ್ ಹೆಡರ್ ಕ್ರಿಯೇಟ್ ಮಾಡೋಣ. ಒಂದು ಇನ್ಸೈಡ್ ಫಂಕ್ಷನ್ ಅಂತ ಹಾಕ್ತೇನೆ. ಹೆಡರ್ ಕ್ಲೋಸ್. ಅಗೇನ್, ಸೊ ಒಂದು ಫಂಕ್ಷನ್ನ ಡಿಕ್ಲೇರ್ ಮಾಡಿದ್ದೀವಿ. ಫಂಕ್ಷನ್ ಅಂತ ಕೀವರ್ಡ್ ಯೂಸ್ ಮಾಡಿದ್ದೀವಿ. ಮೈ ಫಸ್ಟ್ ಫಂಕ್ಷನ್ ಅನ್ನೋದು ನೇಮ್, ನೇಮ್ ಆಫ್ ದಿಸ್ ಫಂಕ್ಷನ್. ಅದರೊಳಗಡೆ ಒಂದು ರೈ ಪ್ರಿಂಟ್ ಮೆಸೇಜ್ ಇದೆ. ಸೊ ಇದನ್ನು ಕಾಲ್ ಮಾಡೋದು ಹೆಂಗೆ? ಈ ನೇಮ್ ಏನಿದೆ, ಕಾಪಿ ದಿಸ್ ಆ್ಯಂಡ್ ಪೇಸ್ಟ್. ಸೊ ಹಿಯರ್ ದೇರ್ ಇಸ್ ಎ ಫಂಕ್ಷನ್, ಯು ಆರ್ ಕಾಲಿಂಗ್ ಇಟ್ ಆಫ್ಟರ್ ಡಿಕ್ಲರೇಷನ್. ರನ್ ಮಾಡಿ ನೋಡೋಣ ವರ್ಕ್ ಆಗುತ್ತಾ. ಸೊ ಇನ್ಸೈಡ್ ಫಂಕ್ಷನ್ ಅನ್ನೋ ಮೆಸೇಜ್ ಪ್ರಿಂಟ್ ಆಗಿದೆ. ವೆರಸ್ ಇಷ್ಟು ಮುಂಚೆ ಪ್ರಿಂಟ್ ಆಗಿರೋ ಮೆಸೇಜ್ಗಳು ಡೈರೆಕ್ಟಾಗಿ ಎಕ್ಸಿಕ್ಯೂಟ್ ಆಗಿರೋವಂಥದ್ದು. ಇನ್ಸೈಡ್ ಫಂಕ್ಷನ್ ಅನ್ನೋದು ಆ ಮೈ ಫಸ್ಟ್ ಫಂಕ್ಷನ್ ಅಂತ ಇದೆಯಲ್ಲ ಅಲ್ಲಿಂದ ಎಕ್ಸಿಕ್ಯೂಟ್ ಆಗಿರೋವಂಥದ್ದು. ಇದನ್ನು ಡೀಬಗ್ ಮಾಡೋದು ಒಂದು ಕೋಟಿ